ನಮಸ್ಕಾರ. ನಮಸ್ಕಾರ ಸರ್. ಸರ್ ತಮ್ಮ ಹೆಸರು? ಜಗದೀಶ್. ಓಕೆ ಜಗದೀಶ್ ಅವರೇ, ಈಗ ಪ್ರಜಾಕೀಯ ಪಕ್ಷ ಉಪೇಂದ್ರ ಅವರು ಸ್ಟಾರ್ಟ್ ಮಾಡಿದ್ದಾರೆ, ಅದ್ರ ಬಗ್ಗೆ ಏನಾದರೂ ಐಡಿಯಾ ಇದೆ ತಮಗೆ? ನಮಗೆ ಪಕ್ಷ ಮಾಡಿದ್ದಾರೆ, ಅವ್ರು ಇನ್ನ ಬಲಗೊಳ್ಬೇಕು. ಪಕ್ಷ ಇನ್ನ ತಳಮಟ್ಟದಲ್ಲಿದೆ, ಅದು ಅಂತ ಸ್ಟ್ರಾಂಗ್ ಏನಾಗಿಲ್ಲ. ಪಕ್ಷ ಬೇರೆ ಪಕ್ಷ ಇದೆಯಲ್ಲ, ನ್ಯಾಷನಲ್ ಪಕ್ಷ ಪಾರ್ಟಿಗಳು, ನ್ಯಾಷನಲ್ ಪಾರ್ಟಿ ಇದೆಯಲ್ಲ, ಬಿ ಜೆ ಪಿ, ಕಾಂಗ್ರೆಸ್, ಅದರ್ ಪಾರ್ಟೀಸ್ ಇದೆಯಲ್ಲ, ಆ ಥರ ಇನ್ನೂ ಬಲಗೊಂಡಿಲ್ಲ ಅವರು. ಈಗ ಅವರು ಗೊತ್ತಲ್ಲ, ತಳಮಟ್ಟದಲ್ಲಿ ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಬ್ಯಾಂಗ್ಳೂರ್ ದಕ್ಷಿಣದಿಂದ, ಈ ಕ್ಷೇತ್ರದಿಂದ ಕೂಡ ಒಬ್ರು ನಿಂತಿದ್ದಾರೆ, ಆ ಅಭ್ಯರ್ಥಿ ಬಗ್ಗೆ ನಿಮ್ಗೆ ಏನಾದರೂ ಐಡಿಯಾ ಇದೆಯಾ? ಅವ್ರ ಹೆಸರು ಏನಾದರೂ ಗೊತ್ತಾ ನಿಮಗೆ? ಇಲ್ಲ ಸರ್, ಇವಾಗ ಅವರ ಅಂತ ನಿಂತಿದ್ದಾರೆ ಅಂತಲ್ಲ, ಈಗ ಗೊತ್ತಾಯಿತು. ಈಗ ಕರೆಕ್ಟ್ ಅವರ ಹತ್ರ ಅವ್ರು ನಿಂತಿದ್ದಾರೆ, ಅವರಿಗೆ ನಿಮ್ಮ ಬೆಂಬಲ ಇದೆಯಾ? ಮಾಡ್ಬೋದು, ಒಳ್ಳೆಯ ವ್ಯಕ್ತಿ ಆದರೆ ನಾವು ಖಂಡಿತ ಕೊಡ್ಬೋದು ಅವ್ರಿಗೆ. ಉಪೇಂದ್ರ ಅವರು ಪಕ್ಷ ಕಟ್ಟಿದ್ದಾರೆ, ಆದರೆ ಉಪೇಂದ್ರ ಅವರು ಕಂಟೆಸ್ಟ್ ಮಾಡ್ತಾ ಇಲ್ಲ, ಅದ್ರ ಬಗ್ಗೆ ನೀವೇನಂತೀರಾ? ಅವರು ಯಾವುದನ್ನು ಒಂದು ಪಕ್ಷದಲ್ಲಿ ಒಂದು ಇದರಲ್ಲಿ ಕಂಟೆಸ್ಟ್ ಮಾಡಬೇಕಾಗಿತ್ತು. ಕಂಟೆಸ್ಟ್ ಮಾಡಿದರೆ ಬೇರೆ ಅಭ್ಯರ್ಥಿಗಳಿಗೆ ಬಲ ಬಂದಿರೋದು, ಪ್ರಜಾ ಇನ್ನೂ ಹೆಸರು ಜಾಸ್ತಿ ಆಗಿರೋದು ಅವ್ರಿಗೆ. ಸರ್ ನಮಸ್ತೆ. ಸರ್ ನಮಸ್ತೆ. ಸರ್ ನಿಮ್ಮ ಹೆಸರು? ನನ್ನ ಹೆಸರು ಯೋಗೀಶ್ ಅಂತ. ಸರ್, ಈಗ ಉಪೇಂದ್ರ ಅವರು ಉತ್ತಮ ಪ್ರಜಾಕೆ ಅಂತೇಳ್ಬಿಟ್ಟು ಒಂದು ಹೊಸ ಪಕ್ಷನ ಕಟ್ತಾ ಇದ್ದಾರೆ, ಆ ಪಕ್ಷದ ಬಗ್ಗೆ ಸರ್ ನಿಮ್ಮ ಒಪಿನಿಯನ್ ಏನು? ಸರ್, ಒಂದು ಒಳ್ಳೆಯ ಕೆಲಸ ಇದು. ಯಾಕೆ ಅಂತಂದರೆ, ಎಲ್ಲ ರಾಷ್ಟ್ರೀಯ ಪಾರ್ಟಿಗಳು ಇರಬೇಕಾದ್ರೆ ಇದೊಂದು ಲೋಕಲ್ ಪಾರ್ಟಿ ಬರೋದು ಒಳ್ಳೇದು. ಯಾಕೆಂದರೆ ಒಂದು ಜನತಾದಳ ಇದೆ, ಸೆಕೆಂಡ್ ಲೋಕಲ್ ಪಾರ್ಟಿ ಇದು ಎಂಟರ್ ಆಗ್ತದೆ, ತುಂಬ ಒಳ್ಳೆಯ ಬೆಳವಣಿಗೆ. ಆದರೆ ಇದನ್ನು ಹೆಂಗೆ ಮುಂದುವರ್ಸ್ಕೊಂಡು ಹೋಗ್ತಾರೆ ಅವರು ಅನ್ನೋದು ದೊಡ್ಡ ಪ್ರಶ್ನೆ. ಯಾಕೆಂದರೆ ಸಿನಿಮಾ ಇಸ್ ಒನ್ ಮ್ಯಾನ್ ಆರ್ಮಿ, ಅವರೊಬ್ಬರೇ ನಿಂತ್ಕೊಂಡು ಡೈರೆಕ್ಟ್ ಮಾಡಿ ಅವರೊಬ್ಬರು ತಲೆ ಮೇಲೆ ಇರುತ್ತೆ, ಅದೆಲ್ಲ ಪೂರ್ತಿ ಜವಾಬ್ದಾರಿ ಅವರೊಬ್ಬರ ಹತ್ರ ಇರುತ್ತೆ. ಅದಕ್ಕೆ ಅವರು ಟೀಮ್ ಕೆಲಸ ಮಾಡುತ್ತೆ. ಬಟ್ ರಾಜಕೀಯ ಆ ರೀತಿ ಆಗಲ್ಲ, ಯಾಕೆಂದರೆ ಅಲ್ಲಿ ತುಂಬ ಜನ ಇರ್ತಾರೆ, ಅವ್ರನ್ನ ನಂಬಬೇಕು. ಅವ್ರು ಇವ್ರು ಚೆನ್ನಾಗಿ ಸರಿ ಇದ್ರು, ಅವ್ರು ಸರಿ ಇರ್ತಾರೋ ಸರಿ ಇರಲ್ವೋ, ಇದು ಎರಡನೇ ಪ್ರಶ್ನೆ. ಅವ್ರುಗಳು ಎಲ್ಲ ಇವ ಮಾಡೋ ಡ್ಯಾಮೇಜಸ್ ಇವ್ರಿಗಾಗ್ಬೋದು. ಆಮೇಲೆ ಇವತ್ತು ಒಂದು ಪಾರ್ಟಿ ಕಟ್ಟೋದು ಅಂತಾರೆ, ಅಷ್ಟಿದೆಯಲ್ಲ, ಅವ್ರು ಹೇಳ್ಕೊಂಡಿದ್ದಾರೆ ಎಲ್ಲ. ನಾನು ಯಾವುದನ್ನು ಅಂದರೆ ನಾನ್ ಕರಪ್ಟ್ ಆಗಿ ಅಂದರೆ ಯಾವುದನ್ನು ಇದು ಅಮೌಂಟ್ ಇದು ಮಾಡಲ್ಲ, ಅದ್ರ ಬಗ್ಗೆ ತಿಳ್ಕೊಂಡವ್ರ ಬಗ್ಗೆ ಮಾತ್ರ ಇದು ಮಾಡ್ತೀನಿ ಅಂತೇಳಿ. ಬಟ್ ದುಡ್ಡಿಲ್ಲ ಹೆಂಗೆ ಸರ್ ಪಕ್ಷ ನಡೆಸ್ತೀರಾ? ಸಿಂಪಲ್ ಕಾಮನ್ ಲಾಜಿಕ್ ಇದು. ನನ್ನ ಹತ್ರ ದುಡ್ಡೇ ಇಲ್ಲ ಅಂತಾನೆ ನಾನು ಹೇಗೆ ನಡೆಸೋ ಸಾಧ್ಯ? ಯಾರು ಬರ್ತಾರೆ ನಿಮ್ಮ ಜೊತೆ? ಫೈನಲಿ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು ಆಟೋಗೆ ಅಂದರೆ 10 ರೂಪಾಯಿ ದುಡ್ಡು ಬೇಕು, ಇಲ್ಲಾಂದ್ರೆ ದುಡ್ಡಿಲ್ಲ ಹೋಗೋಕ್ಕಾಗಲ್ಲ. ನೀವು ದುಡ್ಡೇ ಕೊಡಲ್ಲ ನಮ್ಮ ಪಕ್ಷದವ್ರಿಗೆ, ನಾನು ದುಡ್ಡೇ ಇದು ಮಾಡಲ್ಲ, ನಾನು ದುಡ್ಡಿಲ್ಲೇ ಮಾಡ್ತೀನಿ ಅಂದರೆ ಹೆಂಗೆ ಮಾಡ್ತೀರಾ? ಸಿಂಪಲ್ ಲಾಜಿಕ್ ಕ್ವಶನ್, ಇದು ಸಾಧ್ಯ ಅಲ್ಲ ನಾ ಅಂದರೆ ಸಾಧ್ಯ ಇಲ್ಲ ಅಂತಲ್ಲ, ಅವರು ತಲೆಯಲ್ಲಿ ಬೇರೆ ಐಡಿಯಾಸ್ ಇರ್ಬೋದು, ಯಾಕೆಂದ್ರೆ ಅವರು ಕ್ರಿಯೇಟಿವಿಟಿ ಲೆವೆಲ್ಗೆ ಅದು ನಾವು ಥಿಂಕ್ ಮಾಡೋಕ್ಕಾಗಲ್ಲ. ಬಟ್ ಇದು ನಾರ್ಮಲ್ ಕಾಮನ್ ನಾನು ಕೇಳ್ತಿರೋದಷ್ಟೇ. ನೀವು ದುಡ್ಡು ಕೊಡಲ್ಲ, ಈ ಪಕ್ಷನ ದುಡ್ಡು ತೊಗೊಳಲ್ಲ, ನಾವು ಇದು ದುಡ್ಡಿಗೆಲ್ಲ ಬರೀ ಸಮಾಜ ಸೇವೆ ಮಾಡ್ತೀನಿ ಅಂದರೆ ಹೇಗೆ ಮಾಡ್ತೀರಾ? ಒಟ್ಟು ದುಡ್ಡಿಲ್ಲದೆ ಸಮಾಜ ಸೇವೆ ಮಾಡೋಕ್ಕಾಗಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ, ಹೇಗೆ ಮಾಡ್ತೀರಾ ಅನ್ನೋದನ್ನ ನೀವು ಕ್ಲಿಯರ್ ಮಾಡಿ. ಬಟ್ ಮತ್ತೆ ಇನ್ನೊಂದು ವಿಷಯ ಏನಂತಂದರೆ, ಈಗ 14 ಜನ ಅಭ್ಯರ್ಥಿಗಳನ್ನ ನಿಂತಿದ್ದೀರಾ, ನೀವು ನಿಂತಿಲ್ಲ, ಇದೇನನ್ಸುತ್ತೆ ಅಂತಂದರೆ ಅಂದರೆ ಎಲ್ಲರೂ ಬಿಟ್ಟು ಅವ್ರು ಹೇಗೆ ಆಗ್ತಾರೆ ಅಂತ ನೋಡಿಬಿಟ್ಟು ಆಮೇಲೆ ನೀವು ಆ ಕಡೆ ಕಿಳಿತೀರಾ? ಅಂದರೆ ಬೇರೆಯವ್ರನ್ನ ತಳ್ಳಿ ನಾವು ಇದು ನೋಡ್ತಾರೆ ಅಂತ ಫಸ್ಟು ಅವ್ರನ್ನ ಹಳಕ್ಕೆ ತಳ್ಬಿಟ್ಟು ಆಮೇಲೆ ನಾವು ನೋಡೋಣ. ಅಂದರೆ ಗೆದ್ರೆ ನಾನು ಬರ್ತೀನಿ, ಇಲ್ಲಾಂದರೆ ಬ್ಯಾಕ್ಔಟ್ ಆಗ್ತೀನಿ. ಯಾಕಂದ್ರೆ ಒಂದ್ಸಲ ಬ್ಯಾಕ್ಔಟ್ ಆಗಿದ್ದಾರೆ, ಆ ಕಾರಣದಿಂದ ಏನಾರು ಆ ರೀತಿ ಇದೆಯಾ ಅದನ್ನು ಕ್ಲಿಯರ್ ಮಾಡಿ ಫಸ್ಟು. ಅದಾದ ನಂತರ ಸರ್, ಈಗ ಅದೇ ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ಉತ್ತಮ ಪ್ರಜಾಕೀಯ ಪಕ್ಷದಿಂದ ಯಾರು ಅಭ್ಯರ್ಥಿ ಇದ್ದಾರೆ ಅಂತ ನಿಮ್ಗೆ ಏನಾದ್ರು ಗೊತ್ತಿದೆಯಾ ಸರ್? ಖಂಡಿತವಾಗ್ಲೂ ಗೊತ್ತಿಲ್ಲ, ಇದನ್ನ ಆದಷ್ಟು ತಿಳಿಸೋ ಪ್ರಯತ್ನ ಮಾಡಿ. ತಿಳಿಸೋ ಪ್ರಯತ್ನ ಅಂದರೆ ಮೀಡಿಯಾದಲ್ಲಿ ಮಾಡ್ತೀವಿ ಅಂತ ಹೇಳ್ತೀರಾ? ಸರ್ ಅದೇ, ಈಗ ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ಸರ್ ಅಹೋರಾತ್ರ ಅಂತೇಳಿ ನಿಂತಿದ್ದಾರೆ ಸರ್, ಅವ್ರ ಬಗ್ಗೆ ನಿಮ್ಗೆ ಏನಾದರೂ ಗೊತ್ತಿದೆಯಾ ಸರ್? ಯಾವುದೇ ಮಾಹಿತಿ ಇಲ್ಲ ಸರ್, ದಯವಿಟ್ಟು ಮಾಹಿತಿನ ಎಲ್ರಿಗೂ ತಿಳಿಸಿ. ಒಂದು ಒಬ್ಬ ಉತ್ತಮ ವ್ಯಕ್ತಿ ಆಗಿದ್ದು ಅವನಿಗೆ, ಅವ್ನ ಸರಿಯಾದ ಮಾಹಿತಿ ಅವ್ನದು ತಿಳ್ಕೊಂಡಿಲ್ಲ ಜನಕ್ಕೆ ಅಂದರೆ ಅವ್ನ ಆರ್ಸ್ ಬರೋಕ್ಕೆ ಸಾಧ್ಯ ಇಲ್ಲ. ಸರ್, ಈಗ ಉಪೇಂದ್ರ ಅವರು ದಕ್ಷಿಣ ಕ್ಷೇತ್ರದಿಂದ ನಿಂತರೆ ಉತ್ತಮ ಪ್ರಜಾಕೀಯ ಪಕ್ಷದಿಂದ, ಅವ್ರಿಗೆ ನೀವು ಸಪೋರ್ಟ್ ಮಾಡ್ತೀರಾ? ಖಂಡಿತ ಸಪೋರ್ಟ್ ಮಾಡ್ತೀನಿ ಸರ್, ನಾನು ಕೂಡ ಉಪೇಂದ್ರ ಅಭಿಮಾನಿನಿ, ಹಾಗಂತ ಹೇಳಿ ಎಲ್ಲದನ್ನು ಒಪ್ಕೊಳೋದಕ್ಕೆ ನಾನು ರೆಡಿ ಇಲ್ಲ. ಅಶೋಕ್ ಭರದ್ವಾಜ. ಸರ್, ಉತ್ತಮ ಪ್ರಜಾಕೀಯ ಪಕ್ಷ ಅಂತೇಳಿ ಬರ್ತಾ ಇದೆ, ಉತ್ತಮ ಪ್ರಜಾಕೀಯ ಪಕ್ಷದ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸರ್? ಕಾನ್ಸೆಪ್ಟು ವೆರಿ ಗುಡ್ ಕಾನ್ಸೆಪ್ಟು, ಯಾಕೆಂದರೆ ಉಪೇಂದ್ರ ಅವರು ಅಂದರೆ ಒಂದು ಒಂದು ವಿಶೇಷತೆ ಇರುತ್ತೆ, ಮತ್ತು ಏನೋ ಚೇಂಜಸ್ ಇರುತ್ತೆ. ಬಟ್ ಈ ಸಿನಿಮಾದಲ್ಲಿ ಬೇಕಾದ್ರೆ ಒಬ್ಬ ಪ್ರೊಡ್ಯೂಸರ್ನ ಹಿಡಿದು ಹೆಂಗೋ ಒಂದು ತೋರಿಸ್ಬೋದು ಸ್ಕ್ರೀನ್ ಮೇಲೆ. ಬಟ್ ನಾರ್ಮಲಾಗಿ ಲೈಫ್ನಲ್ಲಿ ನಿಜ ಜೀವನದಲ್ಲಿ ಅದು ತರಬೇಕು ಅಂದರೆ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಬಟ್ ನಾನು ಹೇಳೋದು ಈ ಒಂದು ಮೆಸೇಜು ಉಪೇಂದ್ರ ಅವ್ರಿಗೆ ಏನು ಹೇಳೋದು ಅಂದರೆ, ಇವತ್ತೇನು ನೀವು ಸ್ಟ್ಯಾಂಡ್ ತೊಗೊಂಡಿದ್ದೀರೋ ಅದನ್ನು ನಿಲ್ಸಕ್ಕೆ ಹೋಗ್ಬಿಡಿ. ಇವತ್ತು ನಿಮಗೆ 10 ಜನ ನಿಮ್ಮಿಂದ ಇರ್ಬೋದು, ನಾಳೆ 100 ಜನ 1000 ಜನ ಆಗ್ತಾರೆ. ಬಟ್ ಒಂದು ದಿವಸ ಎಲ್ಲರಿಗೂ ಎಲ್ಲ ಜನಕ್ಕೂ ಗೊತ್ತು ಚೇಂಜಸ್ ಬೇಕು. ಮತ್ತು ಇವಾಗ ನಾರ್ಮಲಾಗಿ ನಾವು ಯಾವ ಪಾರ್ಟಿಗಳ ಹಿಂದೆ ಹೋದ್ರೂ ಏನು ಒಂದು ಆಗ್ತಾಯಿಲ್ಲ, ಡೆವಲಪ್ಮೆಂಟ್ ಆಗ್ತಾಯಿಲ್ಲ. ಬಟ್ ಲಾರ್ಜ್ ಸ್ಕೇಲಲ್ಲಿ ಕ್ರೆಡಿಟ್ಗಳಾಗ್ತಾಯಿದೆ, ದೇಶದ ಮೇಲೆ ಹೊರಗೆ ಬೀಳ್ತಾಯಿದೆ ಅನ್ನೋದು ಗೊತ್ತು. ಎಲ್ಲರಿಗೂ ಎವ್ರಿಥಿಂಗ್ ನೀವೇನೇನು ಅಂದ್ಕೊಂಡಿದ್ರೆ ಎಲ್ಲ ಗೊತ್ತು. ಆದರೆ ನೀವು ನಿಂತ್ಕೊಂಡಿರೋ ನಿಲುವು ಇದೆಯಲ್ಲ, ಈ ಸ್ಟ್ಯಾಂಡು, ಇದನ್ನು ಮಾತ್ರ ಅರ್ಧದಲ್ಲೇ ಡಿಸ್ಕಂಟಿನ್ಯೂ ಮಾಡೋದೇ ಆಗಲಿ ಅಥವಾ ಬೇರೆಯವ್ರು ನಿಮಗೆ ಒತ್ತಡ ಹಾಕೋ ಒಂದು ಪರಿಣಾಮ ಬಂದಾಗ ನೀವು ನಿಲ್ಸೋದೇ ಆಗಲಿ, ಈ ಪಾರ್ಟಿನ ಅರ್ಧಕ್ಕೆ ಬಿಡಬೇಡಿ, ನಾವು ನಿಮ್ಮ ಜೊತೆಗಿರ್ತೀವಿ. ನಾ ಇದೇ ಥರ ನಿರಂತರವಾಗಿ ಮಾಡಿ, ಇವತ್ತು 14 ಜನ ನಿಲ್ಲಿಸಿದ್ರ, ನಾಳೆ ನೆಕ್ಸ್ಟು
ಬಿಬಿಎಂಪಿ ಚುನಾವಣೆ ಬರ್ತದೆ, ಎಮ್ ಎಲ್ ಎ ಚುನಾವಣೆ ಬರ್ತದೆ. ಯಾಕೆಂದರೆ ನಾವು ಪ್ರೀವಿಯಸ್ ನೋಡ್ಕೊಂಬಂದಾಗ 4 ಸೀಟ್ ಇದ್ದಿದ್ದು, ಇವತ್ತು ದೇಶ ಆಳೋ ಲೆಕ್ಕಾಚಾರಕ್ಕೆ ಬಿಜೆಪಿ ಪಾರ್ಟಿಗೆ ಹೋಗಿದೆ. ಅದೇ ಲೆಕ್ಕಾಚಾರ ನಿಮ್ಮ ಪಾರ್ಟಿನೂ ಬರುತ್ತೆ ಅನ್ನೋ ಒಂದು ಆತ್ಮವಿಶ್ವಾಸ ಇದೆ. ಆದರೆ ಆ ಸ್ಟಿಲ್ ಸ್ಟ್ಯಾಂಡ್ ನೀವು ಇಟ್ಕೊಂಡು ಹೋಗ್ತೀರಾ ಅನ್ನೋದು ಭರವಸೆ ನಮಗೂ ಇದೆ, ನಿಮ್ಮ ಜೊತೆ ನಾವು ಇರ್ತೀವಿ, ಇದೇ ಸ್ಟ್ಯಾಂಡ್ನ ನಿಮ್ಮ ಮುಂದುವರಿಸಿ ಅನ್ನೋದು. ಸರ್, ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ಉತ್ತಮ ಪ್ರಜೆಕ್ಟಿಂದ ಯಾರು ಅಭ್ಯರ್ಥಿ ಅಂತೇಳಿ ನಿಮ್ಗೆ ಗೊತ್ತಾ? ಖಂಡಿತವಾಗ್ಲೂ ಗೊತ್ತಿಲ್ಲ ಬ್ರದರ್, ಖಂಡಿತವಾಗ್ಲೂ ಗೊತ್ತಿಲ್ಲ. ಅದು ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ಅಹೋರಾತ್ರ ಅಂತೇಳಿ ನಿಂತಿದ್ದಾರೆ, ಅವ್ರ ಬಗ್ಗೆ ಸರ್ ನಿಮ್ಮ ಏನಾದರೂ ಸ್ವಲ್ಪ ಗೊತ್ತಾ? ಇಲ್ಲ ಆ ಥರದ್ದು. ಯಾಕೆಂದರೆ ಇಲ್ಲಿ ಏನಾಗ್ತಂದರೆ ಒಂದು ಮೀಡಿಯಾ ಲೆವೆಲಲ್ಲಿ ಪಬ್ಲಿಸಿಟಿ ಬೇಕಾಗ್ತದೆ. ಆ ಒಂದು ಮೀಡಿಯಾ ಪಬ್ಲಿಸಿಟಿ ನಿಮ್ಮ ಒಂದು ಪಕ್ಷದಿಂದ ಕಮ್ಮಿ ಇದೆ ಅಂತ ನನ್ನ ಭಾವನೆ. ಯಾಕೆಂದರೆ ಇಲ್ಲ ನಮ್ಗೆ ರೀಚ್ ಆಗ್ತಾಯಿಲ್ಲ ಇದು ಆ ಥರ ಒಂದು. ಯಾಕಂದರೆ ಗ್ರೂಪ್ಸು ಈ ಥರ ಎಲ್ಲ ಮಾಡಿಕೊಂಡು ಮೆಸೇಜ್ನ ತಲುಪಿಸಿ ನೀವು ಅನ್ಕೊಂಡಿರೋ ಕಾನ್ಸೆಪ್ಟು ನಿಮ್ಮಲ್ಲೇ ಉಳಿದ್ರೆ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲೇ ಉಳಿದ್ರೆ ಅದು ಜನರಿಗೆ ರೀಚ್ ಆಗೋಲ್ಲ. ಒಂದು ಈ ಮೀಡಿಯಾ ಪವರು ಮತ್ತು ಈ ಲಿಂಕ್ಸ್ನ ತಲುಪೋ ಕೆಲಸನ ಜಾಸ್ತಿ ಮಾಡಿದ್ರೆ ಒಳ್ಳೇದಂತ. ಸರ್, ಈಗ ಏನಾದ್ರು ಉಪೇಂದ್ರ ದಕ್ಷಿಣ ಕ್ಷೇತ್ರದಿಂದ ನಿಂತರೆ ನೀವು ಅವ್ರಿಗೆ ಖಂಡಿತ ಸಪೋರ್ಟ್ ಮಾಡ್ತೀರಾ? ಖಂಡಿತವಾಗ್ಲೂ. ಹೊಸತನ ಎಲ್ಲಿದೆ, ಡೆವಲಪ್ಮೆಂಟ್ ಎಲ್ಲಿದೆ, ಅಲ್ಲಿಗೆ ಜನ ಹೋಗೇ ಹೋಗ್ತಾರೆ. ಅಲ್ಲಿ ಕಾಸ್ಗೆ ಇವಾಗ ಎಲ್ಲರ ಹತ್ರ 500 ರೂಪಾಯಿ 1,000 ರೂಪಾಯಿ ಚಿನ್ನ ಸಕ್ಕತ್ತಾಗಿ ಓಡಾಡ್ತೀನಿ. ಇವ್ರು ಹೇಳೋದು ಮೀಡಿಯಾದಲ್ಲಿ ಹೇಳ್ಬೋದು, ಅವ್ರು ಹೇಳ್ಬೋದು, ಬಡವ್ರು ಅಂತ. ಬಡವ್ರು ಯಾರು ಇಲ್ಲ, ಅವರವರು ಇದನ್ನು ಎಲ್ಲ ಮಾಡ್ಕೊಂಡಿದ್ದಾರೆ. ಏನಂದರೆ ಒಂದು ಫೆಸಿಲಿಟಿ ಕೊಡೋ ಅಂಥ ಒಬ್ಬ ಲೀಡ್ರು ಬೇಕು, ಮತ್ತು ಏನು ಫೆಸಿಲಿಟಿ ಇದೆಯೋ ಅದನ್ನು ರೀಚ್ ಮಾಡೋ ಅಂಥ ಒಬ್ಬ ಲೀಡ್ರು ಬೇಕು. ಆ ಲೀಡ್ರು ಗೆ ಏನು ಕ್ವಾಲಿಟೀಸ್ ಬೇಕೋ, ಏನು ಲಕ್ಷಣ ಬೇಕೋ ಅದು ನಿಮ್ಮಲ್ಲಿ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಅದನ್ನು ನಾನು ಹೇಳೋದೇನು ಅಂದರೆ ಸ್ಟಾಪ್ ಮಾಡೋಕೆ ಹೋಗ್ಬಿಡಿ, ಕಂಟಿನ್ಯೂ ಮಾಡಿ. ಸರ್ ನಮಸ್ತೆ. ನಮಸ್ತೆ ಸರ್, ನಿಮ್ಮ ಹೆಸರು? ನಾಗಾರ್ಜುನ್. ನಾಗಾರ್ಜುನ್ ಅವರೇ, ಇವತ್ತು ಉತ್ತಮ ಪ್ರಜಾಕೀಯ ಪಕ್ಷ ಹೊಸ ಪಕ್ಷ ಬರ್ತಿದೆ, ಉತ್ತಮ ಪ್ರಜಾಕೀಯ ಪಕ್ಷದ ಬಗ್ಗೆ ನೀವೇನು ಹೇಳ್ತೀರಾ ಸರ್? ಖಂಡಿತವಾಗ್ಲೂ ತುಂಬ ಖುಷಿ ಇದೆ. ಉಪೇಂದ್ರ ಅವರು ನಿಂತಿರೋದು ತುಂಬ ಹೆಲ್ಪ್ ಆಗುತ್ತೆ ನಮಗೆ ಎಲ್ಲರಿಗೂ. ಅಟ್ ದಿ ಸೇಮ್ ಟೈಮ್ ಅವ್ರ ಡೈರೆಕ್ಷನ್ನು, ಅವ್ರ ಸಪೋರ್ಟ್ ಏನೇನಿದೆ ಅನ್ನೋದನ್ನು ನೋಡಿಕೊಂಡು ಅವರು ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ರೆ ಒಳ್ಳೆಯದು. ಪೊಲಿಟಿಕ್ಸಿಗೆ ಬಂದು ತುಂಬ ಜನ ಸಿನಿಮಾ ರಂಗದವರು ಹೆಸರು ಹಾಳು ಮಾಡ್ಕೊಂಡಿದ್ದಾರೆ, ಅದು ಗುಂಪಿಗೆ ಇವರು ಸೇರಬಾರ್ದು ಅನ್ನೋದು ನಮ್ಮ ಉದ್ದೇಶ. ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ 14 ಜನ ಪಟ್ಟಿನ ಆಲ್ರೆಡಿ ಬಿಡುಗಡೆ ಮಾಡಿದ್ದಾರೆ ಉಪೇಂದ್ರ ಅವರು. ಮತ್ತು ಬೆಂಗಳೂರು ದಕ್ಷಿಣ ಕ್ಷೇತ್ರದ ಉತ್ತಮ ಪ್ರಜಾಕೀಯ ಪಕ್ಷದಿಂದ ಯಾರು ಅಭ್ಯರ್ಥಿ ಇದ್ದಾರೆ ಅಂತ ನಿಮ್ಗೆ ಏನಾದ್ರು ಮಾಹಿತಿ ಇದೆಯಾ? ಇಲ್ಲ ಸರ್, ಅಷ್ಟು ಮಾಹಿತಿ ಇಲ್ಲ. ಅಷ್ಟು ಅಲೆಗಳು ಇಲ್ಲ. ಈಗಿನ ಕಾಂಗ್ರೆಸ್ಸು ಬಿ ಜೆ ಪಿ ಇವ್ರ ಗಲಾಟೆ ಮಧ್ಯೆ ನಮಗೆ ಇದ್ರದ್ದು ಜಾಸ್ತಿ ಅಲೆ ಬರ್ತಿಲ್ಲ. ನಾವಾಗ ನಾವೇ ತಿಳ್ಕೊಂಡು ಸ್ವಲ್ಪ ಮಟ್ಟಿಗೆ ಗೊತ್ತಾಗ್ತಿದೆ ಅಷ್ಟೇ. ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ಅಹೋರಾತ್ರ ಅಂತ ನಿಂತಿದ್ದಾರೆ, ಅವ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ನಮ್ಗೆ ಅವ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ ಸರ್. ಸರ್, ಬೆಂಗಳೂರು ದಕ್ಷಿಣ ಕ್ಷೇತ್ರ ಏನಾದ್ರು ಉಪೇಂದ್ರ ಅವರು ಅಭ್ಯರ್ಥಿ ಆಗಿದ್ರೆ ನೀವು ಅವ್ರಿಗೇನಾದ್ರು ಸಪೋರ್ಟ್ ಮಾಡ್ತಾ ಇದ್ರ? ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀವಿ. ಅಟ್ ದಿ ಸೇಮ್ ಟೈಮ್ ನಾವು ಅವ್ರನ್ನ ಹೀರೋಗೆ ಅಪ್ರಿಷಿಯೇಟ್ ಮಾಡಿದ್ದೀವಿ. ಈಗ ಪೊಲಿಟಿಷಿಯನ್ ಆಗಿ ಮಾಡ್ಬೇಕಾದ್ರೆ ಅವ್ರ ಕ್ವಾಲಿಟಿ ನಾವು ಮಚ್ಚಕ್ ಮಾಡಲೇಬೇಕು. ಸರ್ ನಮಸ್ತೆ. ಸರ್ ನಮಸ್ಕಾರ ಸರ್. ಸರ್, ನಿಮ್ಮ ಹೆಸರೇನು ಸರ್? ನನ್ನ ಹೆಸರು ಮಂಜುನಾಥ್ ಅಂತ. ಸರ್, ಈಗ ಉತ್ತಮ ಪ್ರಜಾಕೀಯ ಪಕ್ಷ ಅಂತ ಹೊಸ ಪಕ್ಷ ಬರ್ತಾಯಿದೆ, ಆ ಪಕ್ಷದ ಬಗ್ಗೆ ಸರ್ ನಿಮ್ಮ ಒಪಿನಿಯನ್ ಏನು ಸರ್? ಸಿನಿಮಾದಲ್ಲಿ ಸರ್ ಒಂದು ಸಾಧನೆ ಮಾಡಿದರು, ಅದೇ ಥರ ಈ ಪ್ರಜಾಕೀಯ ನಿಂತ್ಕೊಂಡ್ರೆ ನಾಗರಿಕರು ಬೆಳೀತಾರೆ, ಮತ್ತು ಸಿನಿಮಾ ರಂಗದಿಂದ ಆಸಕ್ತಿ ಇದ್ದಂಥ ನಮ್ಮಂಥ ಸಣ್ಣ ಪುಟ್ಟ ಜನನೂ ಇದಾಗ್ತದೆ. ಅದೇ ರೀತಿ ಒಳ್ಳೆಯದಾಗಲಿ ಸರ್ ಪ್ರಜಾಕೀಯಕ್ಕೆ. ನನ್ನ ಕಡೆಯಿಂದ ಆಲ್ ದ ಬೆಸ್ಟ್ ಸರ್. ಸರ್, ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ಅಹೋರಾತ್ರ ಅಂತೇಳಿ ನಿಂತಿದ್ದಾರೆ ಸರ್, ಅವ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ಸರ್, ನಾವು ನೋಡಿದ ಮೇಲೆ ಕನ್ಫರ್ಮ್ ಮಾಡೋಣ ಸರ್, ಈ ನಮ್ಮ ಕಡೆಯಿಂದ ಒಪಿನಿಯನ್ ಇದು ಮಾಡೋಣ ಸರ್ ಅವ್ರಿಗೆ. ಸರ್, ಈಗ ಉಪೇಂದ್ರ ಅವ್ರು ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ಇದ್ದರೆ ಅವ್ರಿಗೆ ಏನಾದ್ರು ಸಪೋರ್ಟ್ ಮಾಡ್ತೀರಾ? ಖಂಡಿತ ಸರ್, ಖಂಡಿತ ಸಪೋರ್ಟ್ ಮಾಡ್ತೀನಿ ಸರ್ ನಾನು. ಸರ್, ಈಗ ಉತ್ತಮ ಪ್ರಜಾಕೀಯ ಪಕ್ಷ 14 ಜನ ಅಭ್ಯರ್ಥಿ ಪಟ್ಟಿನ ಬಿಡುಗಡೆ ಮಾಡಿದೆ, ಅದರಲ್ಲೂ ಉಪೇಂದ್ರ ಅವ್ರ ಹೆಸರಿಲ್ಲ, ಯಾಕೆ ಅವರು ಇದು ನಿಂತಿಲ್ಲ ಅಂತ ಅನ್ಸುತ್ತೆ ನಿಮಗೆ? ಸರ್, ಕೆಲವೊಂದು ಸರ್ ಅವ್ರು ನಿಂತರೆ ಒಳ್ಳೆಯದೇ ಸರ್, ಒಳ್ಳೆಯದೇ.